ಕಾಲಮಿತಿಯೊಳಗೆ ಯೋಜನೆ ಮುಗಿಸುವಂತೆ ಒತ್ತಾಯ. ಹಿರಿಯೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಭದ್ರಾ ನೀರಿಗಾಗಿ 1 ದಿವಸದ ಉಪವಾಸ ಸತ್ಯಾಗ್ರಹವನ್ನ ರೈತರು ಮಾಡುತ್ತಿದ್ದು, ಸತ್ಯಾಗ್ರಹ ಉದ್ದೇಶಿಸಿ ಮಾತನಾಡಿದ ಕಸವನಹಳ್ಳಿ ರಮೇಶ್, ಬಯಲು ಸೀಮೆಗೆ ನೀರುಣಿಸುವ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ 15 ವರ್ಷ ಮುಗಿದ್ರೂ ಯೋಜನೆ ಪೂರ್ಣವಾಗಿಲ್ಲ. ಯೋಜನಾ ವೆಚ್ಚ 25,000 ಕೋಟಿಗಳವರೆಗೆ ಆಗಿದೆ. ನಿಗದಿತ ಕಾಲಮಿತಿಯೊಳಗೆ ಯೋಜನೆ ಮುಗಿಸಬೇಕೆಂದು 1 ದಿನದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಿಸಾನ್ ಸಂಘ ಹಿರಿಯೂರು ಶಾಖೆ ದಕ್ಷಿಣ ಪ್ರಾಂತ್ಯ 1 ದಿನದ ಭದ್ರಾ ಮೇಲ್ದಂಡೆ ಯೋಜನೆ ಶೀಘ್ರ ಮುಗಿಸಲು ಒತ್ತಾಯಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಿದ್ವಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ ಇಲ್ಲಿ 15 ವರ್ಷಗಳಾಯಿತು. ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಸಹ ಈ ಯೋಜನೆ ಪೂರೈಸದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಮೂಲಕ ಯೋಜನೆಯನ್ನ ಅಡಕತ್ತರಲ್ಲಿ ಸಿಗಿಸಿದೆ. ಯೋಜನಾ ವೆಚ್ಚ ಅಲ್ಲಿಂದ ಇಲ್ಲಿಯವರೆಗೂ 6,000 ಕೋಟಿಯಿಂದ 22,000 ಕೋಟಿ ಹಲವು ಪಟ್ಟು ಹೆಚ್ಚಾಗಿದೆ. ಆದ್ದರಿಂದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪ ಅಂದರೆ ಈ ಕಾಮಗಾರಿಯನ್ನ ಬೇಗ ಮುಗಿಸಬೇಕು. ಆದ್ದರಿಂದ ಕಾಲಮಿತಿಯೊಳಗೆ ಮುಗಿಸಬೇಕು. ಅದಕ್ಕೋಸ್ಕರ ಪ್ರಮುಖವಾದ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದಿಡ್ತಿದ್ವಿ. ಭೂ ಸ್ವಾಧೀನ ಮಾಡದೆ ವಿನಾಕಾರಣ ಕಾಲ ವಿಳಂಬ ಮಾಡತಕ್ಕಂಥ ಕಂದಾಯ ಅಧಿಕಾರಿಗಳು, ಇಂಜಿನಿಯರ್ಗಳನ್ನು ವರ್ಗಾಯಿಸಿ ಬದ್ಧತೆ ಇರುವ ಖಡಕ್ ಅಧಿಕಾರಿಗಳನ್ನು ನೇಮಿಸಬೇಕು. ಕಾಮಗಾರಿ ಪೂರೈಸದ ಅರೆಬರೆ ಮಾಡಿರುವ ಬಿಟ್ಟು ಹೋಗಿರುವ ಗುತ್ತಿಗೆದಾರರನ್ನು ಬದಲಾಯಿಸಬೇಕು ಅಥವಾ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕಾಯಮಾಗಿ ಬೀಡು ಬಿಟ್ಟಿರುವಂಥ ಇಂಜಿನಿಯರ್ಗಳು, ಕೆಲವೊಂದು ಇಂಜಿನಿಯರ್ಗಳು ಸಂಬಳಕ್ಕುಂಟು ಗಿಂಬಳಕ್ಕೂ ಉಂಟು, ಕಾಮಗಾರಿಗೆ ಶೂನ್ಯ ಅನ್ನುವ ರೀತಿಯಲ್ಲಿದ್ದಾರೆ. ಅವರನ್ನು ದೂರ ಸಾಗಾಕಬೇಕು ಅಥವಾ ಕಡ್ಡಾಯ ರಜೆ ಕೊಟ್ಟು ಕಳಿಸಬೇಕು. ರಾಜ್ಯ ಸರ್ಕಾರದ ಯೋಜನೆಯಿಂದ ರಾಜ್ಯ ಸರ್ಕಾರದ ಇದು ಹೊಣೆ ಹೊರಬೇಕು. ಪದೇ ಕೇಂದ್ರ ಸರ್ಕಾರದ ಮೇಲೆ ಕೊಡಲಿಲ್ಲ, ಅವ್ರು ಕೊಡಲಿಲ್ಲ, ಇವ್ರು ಕೊಡಲಿಲ್ಲ ಅಂತೇಳಿ ನಮ್ಮನ್ನು ಮಂಗ ಮಾಡಬೇಡ್ರಿ. ಆದ್ದರಿಂದ ಈ ಯೋಜನೆ ವಾಣಿವಿಲಾಸ ಸಾಗರಕ್ಕೆ ಏನು ಈ ಮಧ್ಯ ಕರ್ನಾಟಕದ ಚಿತ್ರದುರ್ಗದ 6 ತಾಲೂಕುಗಳಿಗೆ ನೀರು ಕೊಡ್ತಕ್ಕಂಥ ವಾಣಿವಿಲಾಸ ಸಾಗರಕ್ಕೆ 10 TMC ನೀರನ್ನು ಮೀಸಲಿಡಬೇಕು. ಆದ್ದರಿಂದ ರಾಜ್ಯ ಸರ್ಕಾರ ವಿನಾಕಾರಣ ಇಲ್ಲಿಗೆ 15 ವರ್ಷಗಳಾದರೂ ಸಹ ಇನ್ನೂ ಮುಗಿಸದೇ ಇರೋದ್ರಿಂದ ಈಗ ಮುಗಿಸ್ಬೇಕು. ಈಗ 6,000 ಕೋಟಿಯಿಂದ 22,000 ಕೋಟಿಗೆ ಹೋಗಿದೆ. ಇನ್ನು 30,000 ಕೋಟಿ ಇದ್ರೂ ಆಶ್ಚರ್ಯ ಇಲ್ಲ. ಆದ್ದರಿಂದ ಸರ್ಕಾರಕ್ಕೆ ಬದ್ಧತೆ ಇದ್ದರೆ, ಜನಗಳಿಗೆ ನೀರು ಕೊಡಬೇಕು ಅನ್ನೋದಿದ್ರೆ ಕಾಯಂ ಆಗಿ ನೀರು ಕೊಡಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.